ಜನರ ಕಲ್ಯಾಣಕ್ಕೋಸ್ಕರ ಉಡುಪಿಯಲ್ಲಿ ಶುರುವಾದ ಹಿಜಾಬ್ ವರ್ಸಸ್ ಕೇಸರಿ ಶಾಲು ಫೈಟ್ ಈಗ ರಾಜ್ಯಾದ್ಯಂತ ವ್ಯಾಪಿಸಿದೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸಿ ಬಂದಿದ್ದಾರೆ ಹಿಜಾಬ್ ಧರಿಸಿ ಬಂದ್ರೆ ನಾವು ಸಹ ಕೇಸರಿ ಶಾಲು ಹಾಕೊಂಡು ಬರ್ತೀವಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅತ್ತ ಹಾಸನ ಮಂಡ್ಯ ಬಾಗಲಕೋಟೆಯಲ್ಲಿ ಹಿಜಾಬ್ ವರ್ಸಸ್ ಕೇಸರಿ ಶಾಲು ಸಮರ ಶುರುವಾಗಿದೆ ಮಂಡ್ಯದಲ್ಲಿ 50 ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕೇಸರಿ ಶಾಲು ಧರಿಸಿ ಬಂದಿದ್ದಾರೆ ಅತ್ತ ಚಿಕ್ಕಮಗಳೂರಿನಲ್ಲಿ ಕೇಸರಿ ಶಾಲಿನ ಪ್ರತಿಯಾಗಿ ನೀಲಿ ಶಾಲನ್ನು ಧರಿಸಿ ವಿದ್ಯಾರ್ಥಿಗಳು ಕಾಲೇಜಿಗೆ ಎಂಟ್ರಿ ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಹಿಜಾಬ್ ತೆಗೆಸಬಾರದು ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಇಂದು ನಮ್ಮ ಕಾಲೇಜಿನಲ್ಲಿ ಪಿಯುಸಿ ವಿದ್ಯಾರ್ಥಿಗಳು ಸಮವಸ್ತ್ರಕ್ಕಾಗಿ ತಮ್ಮದೇ ಆದಂತ ನ್ಯಾಯವನ್ನ ಕೇಳಿದರು ಅವರ ನ್ಯಾಯ ಕೇಳುವುದರ ಮೂಲಕ ಮನವಿಯನ್ನು ಕೊಟ್ಟರು ಆ ಮನವಿಯನ್ನು ನಾವು ಸ್ವೀಕರಿಸಿ ಎಸ್ಡಿಎಂಸಿ ಅಧ್ಯಕ್ಷತೆಯಲ್ಲಿ ಸಮವಸ್ತ್ರಕ್ಕಾಗಿ ನಮ್ಮದೇ ಆದ ಎಸ್ಡಿಎಂಸಿ ಅವರ ಸಲಹೆಯೊಂದಿಗೆ ನಿರ್ಧಾರ ತಗೋತೀವಿ ಅಂತ ಅವರು ಹೇಳಿದೀವಿ ಅವರೆಲ್ಲರೂ ಅದಕ್ಕೆ ಒಪ್ಪಿಕೊಂಡಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು ನಾಳೆನೆ ನಾವು ಎಸ್ಡಿಎಂಸಿ ಸಭೆ ಕರೆದು ನಿರ್ಧಾರ ತಗೊಂಡು ಸಮವಸ್ತ್ರ ಬಗ್ಗೆ ಪ್ರಾಂಶುಪಾಲರು ಇವತ್ತು ಮೀಟಿಂಗ್ ಹೋಗಿರೋದರಿಂದ ನಾವು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿಯಾಗಿ ಒಂದು ಹಿಜಾಬ್ ವರ್ಸಸ್ ಕೇಸರಿ ಶಾಲು ಶುರುವಾಗಿದೆ ಅನ್ನುವಂತದನ್ನ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹಿಜಾಬ್ಗೆ ಪ್ರತಿಯಾಗಿ ವಿದ್ಯಾರ್ಥಿಗಳು ಈಗ ಕೇಸರಿ ಶಾಲನ್ನ ಧರಿಸಿಕೊಂಡು ಕಾಲೇಜುಗಳಿಗೆ ಬರ್ತಾ ಇದ್ದಾರೆ ಅವರಿಗೆ ಹಿಜಾಬ್ ಹಾಕೊಂಡು ತರಗತಿಗೆ ಪ್ರವೇಶಕ್ಕೆ ಅವಕಾಶವನ್ನ ಮಾಡ್ಕೊಟ್ರೆ ನಾವು ಕೂಡ ಕೇಸರಿ ಶಾಲನೆ ಹಾಕೊಂಡು ಬರ್ತೀವಿ ಅದೇ ಕಾರಣಕ್ಕೂ ಅವರಿಗೆ ಅವಕಾಶವನ್ನ ಮಾಡಿ ಕೊಡಬಾರದು ನಾವು ಇದನ್ನ ತಗ್ದಿಟ್ಟು ಹೋಗ್ತೀವಿ ಅಂತ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಮುಂದಾಗಿದ್ದಾರೆ ಹಿಜಾಬ್ ವಿವಾದದ ಬಗ್ಗೆ ಗಾಯಕಿ ಸುಹಾನಾ ಸೈಯದ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಾನು ಹಿಜಾಬ್ ಹಾಕಲ್ಲ ಹಿಜಾಬ್ ವಿರೋಧಿಯೂ ಅಲ್ಲ ಹಿಜಾಬ್ ಅವರವರ ವೈಯಕ್ತಿಕ ಅವರವರ ಸ್ವಾತಂತ್ರ್ಯ ಅಂತ ಹೇಳಿದ್ದಾರೆ ಹಿಜಾಬ್ ಬಗ್ಗೆ ಯಾರಿಗೂ ಒತ್ತಾಯ ಮಾಡೋ ಹಕ್ಕಿಲ್ಲ ಶಿಕ್ಷಣ ಅನ್ನೋದು ಧರ್ಮವನ್ನ ಮೀರಿದು ಹಿಜಾಬ್ ಬಗ್ಗೆ ಅದರ ವಿವಾದದ ಬಗ್ಗೆ ಗಾಯಕಿ ಸುಹಾನಾ ಸೈಯದ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ನಾನು ಸುಹಾನಾ ಸೈಯದ್ ನಾನು ಕೂಡ ಇಸ್ಲಾಂ ಕುಟುಂಬದಲ್ಲೇ ಬೆಳೆದಿರೋಳು ನಾನು ಹಿಜಾಬ್ ಹಾಕಲ್ಲ ಹಾಗಂತ ನಾನು ಹಿಜಾಬ್ ಹಾಕೋರ ವಿರೋಧಿ ಖಂಡಿತವಾಗ್ಲೂ ಅಲ್ಲ ಬಟ್ಟೆ ಅನ್ನೋದು ಅವರವರ ವೈಯಕ್ತಿಕ ವಿಚಾರ ಅವರವರ ಸ್ವಾತಂತ್ರ್ಯ ನನ್ನ ವಿಚಾರವಾಗಿ ಹಿಜಾಬ್ ಹಾಕಲ್ಲ ಅಂತ ತುಂಬ ಪರ ವಿರೋಧ ಚರ್ಚೆಗಳಾಗಿದೆ ನನ್ನ ನಿಲುವು ಏನು ಅಂತ ಅಂದರೆ ಯಾವುದೇ ಹಿಜಾಬ್ ಆಗಲಿ ಅಥವಾ ಯಾವುದೇ ಬಟ್ಟೆ ಆಗಲಿ ಇದನ್ನು ಹಾಕಬೇಕು ಇದನ್ನು ಹಾಕಬಾರ್ದು ಅಂತ ಒತ್ತಾಯ ಮಾಡೋ ಹಕ್ಕು ಯಾರಿಗೂ ಇಲ್ಲ ಅದು ಆ ವ್ಯಕ್ತಿ ಸ್ವಾತಂತ್ರ್ಯ ಅವನಿಗೆ ಹೇಗಿರಬೇಕು ಅಥವಾ ಅವ್ನು ಹೇಗೆ ಬೆಳೆದು ಬಂದಿರ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಆದರೆ ನಾವಿಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಮಾತಾಡ್ತಾ ಇದ್ವಿ ಶಿಕ್ಷಣ ಅನ್ನೋದು ಎಲ್ಲವನ್ನ ಮೀರಿ ನಿಂತಿರೋದು ಧರ್ಮವನ್ನು ಕೂಡ ಮೀರಿರೋದು ಅದನ್ನು ಕಿತ್ಕೊಳ್ಳೋ ಅಂತ ಹಕ್ಕು ಯಾವುದೇ ಭಾಷೆ ಜಾತಿ ಧರ್ಮ ಲಿಂಗ ಬಟ್ಟೆ ಇದು ಯಾವುದಕ್ಕೂ ಇಲ್ಲ ಈ ಕಾರಣಗಳಿಂದ ಒಂದು ಹೆಣ್ಮಗು ಶಿಕ್ಷಣದಿಂದ ವಂಚಿತಳಾಗ್ತಾಳೆ ಅಂತಂದರೆ ಅದು ನಂಗೆ ತಪ್ಪು ಅಂತ ವೈಯಕ್ತಿಕವಾಗಿ ನನಗೆ ಅನ್ಸುತ್ತೆ ಸ್ವಾಮಿ ವಿವೇಕಾನಂದ ಅವರೇ ಹೇಳಿದ್ದಾರೆ ನಿಮ್ಮ ಮನೇಲಿರೋ ಹೆಣ್ಮಕ್ಳನ್ನ ನೀವು ಓದಿಸಿ ಅವಳ ನಿರ್ಧಾರಗಳನ್ನು ಅವಳು ತಗೊಳ್ತಾಳೆ ಯಾವುದು ಸರಿ ಯಾವ್ದು ತಪ್ಪು ಅನ್ನೋದು ಅವಳು ಹೇಳ್ತಾಳೆ ಅದನ್ನು ಕೇಳಕ್ಕೆ ನೀನು ಯಾರು ಅಂತ ಮುಂಚೆ ಎಲ್ಲ ಹೆಣ್ಮಕ್ಳು ಮನೆಯಿಂದ ಹೊರಗೆ ಬಂದು ಓದಕ್ಕೇನೆ ಧೈರ್ಯ ಮಾಡ್ತಾ ಇರಲಿಲ್ಲ ಅಂಥದ್ರಲ್ಲಿ ಎಲ್ಲರೂ ಇವಾಗ ಓದಬೇಕು ಅಂತ ಅಂದ್ಕೊಳ್ತಾ ಇರುವಾಗ ಅದನ್ನು ನೋಡಿ ನಾವು ಖುಷಿ ಪಡಬೇಕು ಅದನ್ನು ಬಿಟ್ಟು ಬೇರೆ ಸಣ್ಣ ಪುಟ್ಟ ವಿಚಾರಗಳಿಂದ ಅವರನ್ನು ತಡಿಬಾರ್ದು ನಾನು ಒಂದು ಹೆಣ್ಣಾಗಿ ನನಗೆ ಶಿಕ್ಷಣದ ಮಹತ್ವ ಖಂಡಿತವಾಗ್ಲೂ ಗೊತ್ತಿದೆ ಸೊ ಓದಬೇಕು ಅಂತ ಅಂದ್ಕೊಂಡಿರೋ ಪ್ರತಿಯೊಂದು ಹೆಣ್ಮಕ್ಳ ಪರ ನಾನು ನಿಂತಿದ್ದೀನಿ ಇರ್ರೆಸ್ಪೆಕ್ಟಿವ್ ಆಫ್ ರಿಲಿಜನ್ ವಿದ್ಯೆ ಎಲ್ಲರ ಹಕ್ಕು ಅದು ಎಲ್ಲರಿಗೂ ಸಿಗಬೇಕು ಅನ್ನೋದು ನನ್ನ ಒಪಿನಿಯನ್ ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರೆ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು ಈ ವಾರ್ತೆಯ ಮುಖ್ಯಾಂಶಗಳ